ಒಬ್ಬ ಹೊಸದಾಗಿ ಕವಿತೆ ಬರೆಯುವ ವಸ್ತು ಹುಡುಕೊಂಡು ಹೋಗ್ತಾನೆ ಯಾವ ಮೇಲೆ ಕವಿತೆ ಬರೀಲಿ ಅದೇ ಸಬ್ಜೆಕ್ಟ್ ಈ ಕವನದ್ದು ಕವಿಯ ಹಾಡು ಚಂದ್ರಶೇಖರ ಪಾಟೀಲ ನನ್ನ ಸುತ್ತಲೂ ಕವಿದ ಕವಿ ಜಾತ್ರೆಯನ್ನು ಕಂಡು ಎಣ್ಣೆ ಇಲ್ಲದ ತಲೆಯ ಕೆರೆದುಕೊಂಡು ಕಾವ್ಯನಾಮವ ಧರಿಸಿ ಪೆನ್ನಿನಲ್ಲಿ ಮಸಿ ಸುರಿವಿ ಹೊರಟೆ ಕವಿತಾವಸ್ತು ಬೇಟೆಗಿತ್ತು ಕಮಲವನ್ನು ಹುಡುಹುಡುಕಿ ಬೆವರಳಿಸಿ ಬೇಸತ್ತು ಕಮಲವನ್ನು ಹುಡುಕಿ ಬೆವರಿಳಿಸಿ ಬೇಸತ್ತು ಯಾವುದೋ ಹೂ ಕಂಡು ಕಣ್ಣು ಹುಡದೆ ಬಾರ ನೀನು ಒಬ್ಬ ಮಂಜು ಕಂಬನಿ ಮಾಡಿ ಕೈಮಾಡಿ ಕರೆಯಿತದು ಮಾಡದೆ ಮೇಲೆ ಗೋಣೆತ್ತಿದರೆ ಮೇಘಮಾಲೆಯೂ ಕೂಡ ಬಾಡಿ ಎಳಗುದುರಿದವು ಸತ್ತ ಪಗಳೆ ಮುಗಿನ ಮನೆಯೊಳಗಿದ್ದ ಚಿಕ್ಕ ಚಿಕ್ಕೆಗಳೆಲ್ಲ ನಕ್ಕು ಬೈದವು ನನ್ನ ಹೋಗು ಸಂಜೆ ಮುಂಜಾವುಗಳ ಸೂರ್ಯನನ್ನು ನೋಡಿದರೆ ಕೆಂಗಣ್ಣು ಕಿಸಿ ಕಿಸಿದು ಬೆದರಿಸಿದಳು ಚಂದ್ರನು ನೂರಾರು ವರಗಳಿಗೆ ಮುಖ ತೋರಿ ಬೇಸತ್ತ ಕನ್ನೆಯಲು ಮರೆಯಾದಳು ಮಂದ ಮಾರುತ ಬಂದು ಕಿವಿಯಲ್ಲಿ ಹೀಗಂತ ಎನ್ನ ತಡವಿದರೀಯ ಜೋಕೆ ತಲೆ ತೆಗೆದು ನಿಂತಿದ್ದ ಗಿಡವು ಹೆದರಿಸಿದಾಗ ನನ್ನೂ ಸಹ ಅವರಿ ನಿನಗೆ ಏಕೆ ಬೇಕಿ ಅಡವಿಯ ಅಡವಿ ಅಡವಿಯ ನಳೆದು ಮಾಮರದ ತೊಂಗಲೋಳು ಕೋಗಿಲೆಯ ಹುಡುಕಿದನು ಕೊನೆಗಾದರೂ ಪೊಲೀಸನಿಗೆ ಸಿಕ್ಕ ಕೈದಿಯಂತತ್ತಿದು ಬಿಟ್ಟು ಬಿಡು ಮಾರಾಯ ನೀನಾದರುಂಗ ಕಾಣಲು ಎಂದು ಬನಕೆ ವಿಜಯಂಗೈದು ಮರಳಿದನು ಗುಂಗಾಡು ಕಡಿಸಿಕೊಂಡನು ಹೊಳೆಹಳ್ಳಗಳು ಕೂಡ ಕೈಜಾಡಿಸಿದವು ಈ ಕೆಲಸವಿಲ್ಲದ ಅತಿಥಿಯನ್ನು ಕಂಡು ಕನ್ನಡಾಂಬಿಯ ನಟ್ಟಿ ಮಕ್ಕಳಿವರೇನಮ್ಮ ಎಂದು ಹಲುಪಿದೆ ಭಾರತಾಂಬ ಬಳಿಗೆ ಹೋಗಿ ಜೈ ಜೈ ಎಂದು ನಮಿಸಿ ನಿಂತೆ ಅಯ್ಯೋ ಇಬ್ಬರೂ ಹಾರಿದರು ತುಂಬು ರಾಜ ರಾಜಮಹಾರಾಜನು ಕುಳಿತು ಬರೆಯಲೆ ಪಾಪ ಅವರನ್ನೂ ಎಲ್ಲಿಯೂ ನಾನು ಕಾಣೆ ಈಗಿರುವ ಮಂತ್ರಿಯೋ ಸ್ವಚ್ಛ ಬೇಡಿಯ ಬಿಡುವ ನೀನೆಷ್ಟು ಬರೆದರೂ ನಾನು ನಾನು ಸರಕಾರಿ ಫೈಲಿನಲ್ಲಿ ಕಾವ್ಯ ಸರಕನ್ನು ತುರುಕಿ ಸರಕಾರಿ ಫೈಲಿನಲ್ಲಿ ಕಾವ್ಯ ಸರಕನ್ನು ತುರುಕಿ ತರಕಾರಿ ಕವಿಯಾಗಿ ಉಸಿರಾಡಲಿ ಹೇ ಅದೇ ಇದೆ ಎಂದೆಲ್ಲ ಹೇಕರಿಸಿ ಸುತ್ತಮುತ್ತಲು ಸುತ್ತ ಮುತ್ತಲು ಬಿಸಿಬಿಡಲಿ ಮನೆಯ ಸಾಧನವೆಂದು ಕವನ ಕನ್ಯೆಯ ಕರೆದೆ ಬಾರಾಣಿ ನಿನಗೀಗ ನಾನೇನಲ್ಲ ಕೋಲ ಬಂದು ತಿಳಿ ತಿಳಿಲಿದೊಳು ಅವಳು ಮೊಮ್ಮಗ ನಾನೀಗ ಕಂಡೀನಿಲ್ಲ ಚಂದ್ರನಿಗೆ ಗುರಿಯಿಟ್ಟು ರಷ್ಯನರು ರಾಕೆಟ್ಟು ಬಾಣಾಂಗಣದಲ್ಲಿ ಮೊನ್ನೆ ಹೊರಡದಂತೆ ಚಂದ್ರನಿಗೆ ಗುರಿಯಿಟ್ಟು ರಷ್ಯನರು ರಾಕೆಟ್ಟು ಬಾಣಂಗಣದಿ ಮೊನ್ನೆ ಹೊಡೆದರಂತೆ ಕೊಡಲಿ ಕೊಡತಿಯ ಹೊತ್ತು ಬೆಪ್ಪಾದ ಚಂದಪ್ಪ ಶಿವನ ಶಿರವನ್ನು ಹತ್ತಿ ಕುಳಿತನಂತೆ ಕಮ್ಯುನಿಸ್ಟ ಗಂಡನನು ಕಂಡ ಪಾರ್ವತಿ ದೇವಿ ಕಮ್ಯುನಿಸ್ಟ ಕಂಡನನ್ನು ಕಂಡ ದೇವಿ ಕೋಪದಲ್ಲಿ ಚಂಡಿ ಚಾಮುಂಡಿಯಾಗೆ ಚಂದ್ರಶೇಖರ ಇದೋ ಸೋಣ ಚೀಟಿಯು ನಿನಗೆ ಎಂದು ತೆರಳಿದಳುವರು ತವರು ಮನೆಗೆ ಹೆಂಡತಿಯ ಬಿಟ್ಟಿರಲು ಸಾಧ್ಯವಾಗದೆ ಶಿವನು ಖಂಡ ಕುಡಿದವರಂತೆ ನರಕ್ಕೆ ಬಿದ್ದ ದಿಕ್ಕೆಟ್ಟ ಗಣಪತಿಯು ದೇವಗಣಗಳ ಕರೆದು ಅವಸರದ ಮೀಟಿಂಗ್ ಕೂಡಿಸಿದ್ದನು ಗೋಳಿ ತಲೆಯ ಮಾವ ಕೃಷ್ಣೇವ ದೇವನೇ ನಮ್ಮ ಗೋಳನ್ನೆಂದು ಕೇಳುವವನು ಕ್ರಿಶ್ಚೇವಂತ ಯುದ್ಧ ರಷ್ಯನ್ ಪ್ರೆಸಿಡೆಂಟ್ ಗೋಳು ಥೆಯೋಳನ್ನಿಂದು ಕೇಳುವವನು ಎಂಬ ಸಲಹೆಯನ್ನು ಹುಬ್ಬ ಮಂಡಿಸಿದಾಗ ಖಂಡವಾದ ಮುಖಂಡ ನಿಂತೆಂದನು ಅಕಟಕಟ ಆ ಭ್ರಷ್ಟ ಕಮ್ಯುನಿಸ್ಟ್ ದುಷ್ಟರು ದೇವರನ್ನು ನಂಬುವುದು ಬಹಳ ಕಷ್ಟ ನೆಹರು ಮರ್ಜಿಯ ಹಿಡಿದು ಯುಕ್ತ ರಾಷ್ಟ್ರಕ್ಕೆ ನಾವು ಅರ್ಜಿಯನ್ನು ಮಾಡೋಣ ನಮ್ಮ ದೃಷ್ಟ ಅಕಟಕಟ ಆ ಭ್ರಷ್ಟ ಕಮ್ಯುನಿಸ್ಟ ದುಷ್ಟರು ದೇವರನ್ನು ನಂಬುವುದು ಬಹಳ ಕಷ್ಟ ನೆಹರು ಮರ್ಜಿಯ ಹಿಡಿದು ಯುಕ್ತ ರಾಷ್ಟ್ರಕ್ಕೆ ನಾವು ಅರ್ಜಿಯನ್ನು ಮಾಡೋಣ ನಮ್ಮ ದೃಷ್ಟ ನಿದ್ದೆಗೈಯುತ್ತಿದ್ದ ಸಭೆಯೊಳಿ ಗೊತ್ತುವಳಿ ಪಾಸಾಯಿತು ಸರ್ವಾನುಮತವ ಹೊಂದಿ ಭೂಲೋಕದಲ್ಲಿ ಬದುಕಿ ಸತ್ತ ಕವಿಗಣವೆಲ್ಲ ಹಾಡಿತ್ತು ಸಹಿ ಸಂಗ್ರಹಕ್ಕೆ ನಾದಿ ನಾಂದಿ ಮೂರ್ಛೆ ಬಿದ್ದಿ ಹಶಿವನ ಮೈಗೆ ಬುದಿಯೆ ತಿಕ್ಕಿ ಎಚ್ಚರಿಸಿ ಅವನ ಸಮ್ಮತಿಯ ಗಳಿಸಿ ಸ್ವರ್ಗವಾಸಿಗಳೆಲ್ಲ ಉಸಿರಾಡಿಸಿದರಂತೆ ಹೊಸದಲ್ಲಿ ಕಡೆ ದೂತನನ್ನು ಕಳಿಸಿ ದೇವದೂತನು ಇಂದು ನೆಹರೂರ ಮನೆ ಮುಂದೆ ಕ್ಯೂದಲ್ಲಿ ಕಾಯುತ್ತ ನಿಂತಿರುವನಂತೆ ಲಾಮಾರಿಗಾದ ಗತಿ ಲಾಮಾರಿಗಾದ ಗತಿ ಅವನಿಗಾವುದದೆಂತ ನೋಡೋಣ ನಮಗೇಕೆ ಅದರ ಚಿಂತೆ ಈಗೀಗಿನ ಕವಿ ತೆಗಳು ಅಂದರೆ ಗೋಳಿಸಿ ದಂತೆ ಹಳ್ಳಿ ಅಜಾಮ ಅಲ್ಲಲ್ಲಿ ಬರೆದಂತೆ ಚುಟು ಚುಟುಕ ತಲೆ ತುಂಬ ಬೇಂದ್ರೆ ಹುಟಪ್ ಗಪ್ಪಿರಲಿ ಕಂಬಾರ ಪಾಟೀಲ ಪೀಲಂಕೇಶ ತಿರುಮಲೇಶ ನಾಡಿಗ ಅಡಿಗಾದಿ ಅನಂದಮೂರ್ತಿಗಳೆಲ್ಲ ನಿಸ್ಸಾರ ಅಹಮ್ಮದರ್ ಎಲ್ಲ ಹೊಸದ ಪೂರ್ತಿ ಲೈವ್ ಕತ್ತರಿ ಸಿ ಕಟ್ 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 ಇಡ್ಲಿ ಕಟ್ ಮಾಡಿದರೆ ಆ ರುಚಿ ಹೆಚ್ಚು ಆದರ ಕಡಿಮೆ ಕಣ್ಣಿಗೆ ಕರಿಗೆಡದು ಕಿವಿಗೆ ಕರಿ ಎಣ್ಣೆ ಇದೆಲ್ಲ ಏಕೆ ರಾಮಾನುಜನ್ ಬಿಟ್ಟು ಊರ್ಮಿಳೆ ಬೆನ್ನು ಹುತ್ತಿ ಹತ್ತಿ ಸೀತೆ ಆ ಮೇರಿಕೆಯಲ್ಲಿ ಆ ಮೇರಿಕೆಯಲ್ಲಿ ಹೊಪ್ಪುಳ್ಳಲ್ಲಿ ಹೂವಿಲ್ಲದ್ದ ಕಂಡ ಪರಿ ಕವಿಗಳೇ ತ್ಯಾದಿಗಳೇ ಆಚೆ ಮನೆಯ ಜನರು ಮನೆ ಕಟ್ಟೆ ಹಿಡಿದು ಜಿನುಗು ತಂಬಾಕು ಪಿಚಕ್ಕನುಗುಳಿ ಖ್ಯಾಕರಿಸಿ ಹಳೆ ಪೇಪರಿನ ಸುರುಳಿ ಕಿವಿಯಲ್ಲಿ ಹೆಟ್ಟಿ ಚಾಳಿಸಿ ಗತ್ತ ಸೂತ್ರವ ಸುತ್ತಿ ಅವನಿವನ ಇವನವನ ಕೆಕ್ಕರಿಸಿ ನೋಡುತ್ತಾ ಕುಳಿತಿದ್ದರಿಬ್ಬರು ಆ ಮನೆಯ ಆ ಮುದಿಯ ಈ ಮನೆಯ ಈ ಮುದಿಯ ಹಿಂದೆ ತಾಲೀಮ್ ಮಾಡಿ ಮೈ ತುಂಬ ಹರೆ ತುಂಬಿ ಹೊರಗೆ ಬಸಿದಿದ್ದಾಗ ಊರೂರಿಗೊಂದೊಂದು ಹೆಣ್ಣಿಟ್ಟು ಚೆಂದಾಗಿ ಬಲೆ ಬಲೆ ಪಸಂದಾಗಿ ಸಂಸಾರ ಮಾಡಿದ್ದು ತಮ್ಮ ಕಾಯಕದಲ್ಲೇ ಕೈಲಾಸ ಕಂಡಡಿದು ಹಲ್ಲಿಲ್ಲದ ಬಾಯಲ್ಲಿ ಲಕ್ಕು ಹೊಡೆ ಹೊಡೆದು ನೆನೆಸಿ ಹಾಕಿದರು ಈಗಿನವರೋ ತೂ ಬಹಳ ಹಲ್ಕ ಹೆಣ್ಣು ನಾಯಿ ಸಿಕ್ಕರು ಬಿಡದೆ ಕಚ್ಚೆ ಹರಕರ ಕಾಲ ಎಂದೆಲ್ಲ ಲೊಚಗುಟ್ಟಿ ದಮ್ಮು ಹತ್ತಿ ಕೆರೆದುಕೊಳ್ಳುತ್ತ ಗಪ್ಪಾದರು ಬಿಲ್ಲಿಗೊಂದರೆ ಪಾವು ಮಂಡಕ್ಕಿ ಬಿಲ್ಲಿಗೊಂದರೆ ಪಾವು ಮಂಡಕ್ಕಿ ಸಂತೆಯ ದಿವಸ ಬಹಳ ಸೋವಿ ಕಾಲ ಈಗೋ ಶಿವಶಿವ ಎಂದು ತುಟಿ ವಂಕರಿಸಿ ಹೊಟ್ಟೆ ಕೆರೆದಂತಾಗಿ ನೆರೆಯ ಕೃಷ್ಣವಿಲಾಸದಿಂದ ಉದ್ರೀಕಾರ ತರಿಸಿ ಮೆಲುಕಿಸಿ ಮೇಲೆ ಚಾಕುಡಿದರು ಆಗ ಗಾಂಧಿ ಬೆನ್ನತ್ತಿ ಸೆರೆ ಕಾಣದಿದ್ದರೆ ಇಷ್ಟೊತ್ತಿಗೆ ಏನೇನೋ ಆಗಬಹುದಿತ್ತು ಇರಲಿ ಸರಕಾರ ಈಚೀಚೆ ಕೊಟ್ಟ ಪರಿಹಾರಧನ ಇನ್ನೂ ಬರಲಿಲ್ಲ ಎಂದು ಒಟಗುಟುತ್ತಾ ಗೂಡುಗಾಲಲ್ಲಿ ಗೋಣಿತ್ತು ಕುಡಿದರು ಮತ್ತೆ ದೇಶದ ಸ್ಥಿತಿ ಅಷ್ಟಿಷ್ಟು ಮಾತಾಡಿ ಮುದಿಹದ್ದುಗಳ ಕೈಗೆ ಸರಕಾರ ಸಿಕ್ಕಿದ್ದರಿಂದಲೇ ಬಲು ಕಷ್ಟ ಎಂದೇ ಠರಾಯಿಸಿ ನಡುವೆಯೇ ಬರಗಾಲ ವಿಷಯ ಬಂದಿರಲಾಗಿ ಹೊಟ್ಟೆಗಿಲ್ಲದೆ ಸಟೆದ ಹಲವರ ಉದಾ ಕೊಟ್ಟು ಉದಾಹರಣೆ ಕೊಟ್ಟು ಒಳಗಿಂದ ಹೊರಬಂದ ಭಜಿಕಮರು ಕುಡಿದು ಊಟಕ್ಕೆ ಕರೆಬರುವ ಹೊತ್ತಾಯಿತೇ ಎಂದು ತೇಲುಗಣ್ಣಿನ ತುದಿಗೆ ತೂಗಿ ಆಶಾವಾದ ಕುಳಿತಿದ್ದರಿಬ್ಬರು ಆಮನೆಯ ಆಮುದಿಯ ಈಮನೆಯ ಈ ಮುದಿಯ ಇವರಿಗಿದ್ದಾವು ಬಿಡು ಎಳೆತನದ ಹುಡುಗಾಟ ಹರೆತಂದ ಗುಡುಗಾಟ ಅರವತ್ತು ಮೀರಿದರೆ ಎತ್ತೆತ್ತರ ಹುಟ್ಟುಹಬ್ಬದ ತೊಟ್ಟಿಲಲ್ಲಿ ಹೊರಳಾಡಿ ಹಗ್ಗವೇರುತ ಹಾಗೆ ಬೆಳಕಿಂಡಿ ದಾಟಿ ಸ್ವರ್ಗ ಮೆಟ್ಟಿಲ ನೀಡಿ ಅಮರನಾಗುವ ಚೇಷ್ಟೆ ಅಮರನಾಗುತ್ತಾನೆ ಇವರಲ್ಲ ಅವನು ಇವರು ಗಪ್ಪಿದ್ದಾಗ ಬಾಯಿ ಬಿಡುವವನು ಇವರೊಳಗೆ ಹೊಕ್ಕವನು ಹೊಕ್ಕು ಸಿಕ್ಕವನು ಒಡಕು ಹಾಲೆಡಿದುಡಿಲಿ ಒಡಕು ಹಾಲು ಒಡೆದಿರಲಿ ಒಳಗೆ ಬೆಣ್ಣೆಯ ಕಮರು ಸೂಸುವವನು ಅವನ ತುಟಿಪಿಟಿ ಪಿಟಿಪಿಟಿ ಎಂದರದು ಅಂದರದು ಕಾವ್ಯ ಇವರ ಕಾವ್ಯದ ಬಟ್ಟೆ ಹರಕು ಮುರುಕು ಅವನಿಗೂ ಇವರಿಗೂ ಅಸಮಾನ ಫರಕು ಇಷ್ಟೊಂದರೂ ಇವರು ನಮ್ಮವರು ನಮ್ಮಂಥವರು ಚಳಿಗೆ ಟೋಪಿಯೋ ಬೇಕು ಗಮ್ಮ ಹೆಚ್ಚಾದಾಗ ಬರೀ ಒಳಂಗಿಯೇ ಸಾಕು ಮಳೆಯು ಸುರಿದರೆ ಮೇಲೆ ಛತ್ರಿ ಬೇಕು ಏನೂ ಇರದದ್ದರೂ ಮಾತು ಬೇಕು ದನ ತಿರುವಿದ ಹಾಗೆ ಮಾತು ತಿರುಗಿಸುವವರು ಪದ ಪದಕ್ಕೊಂದು ಕ್ರಿಯೆ ಪ್ರತಿಕ್ರಿಯೆಗೆ ಒಂದು ಪದ ಕಟ್ಟಿ ಅರ್ಥವ ಹೇಳಿ ದಣಿವ ಕರ್ತೃ ಅದನ್ನು ಕೇಳುವುದಷ್ಟೇ ನಮ್ಮ ಕರ್ಮ ಇವರ ದರ್ಬಾರ್ ಇಲ್ಲಿ ಇಷ್ಟು ಭರ್ಜರಿ ಇರಲು ಅಲ್ಲಿ ನಾದಬ್ರಹ್ಮದ ಗುಮ್ಮಟದಲ್ಲಿ ಆ ಅವನ ಗುಂಗುಂಗ್ನಾದ ನೋನೋಗಳ ಡೂಡುಗಳ ಮೆಟ್ಟು ಮೆಟ್ಟಿ ನೀರಿ ಕೊನೆಗೆ ಕೂದಳೆಲೆಯ ತುದಿಯ ಮೇಲೆ ಸರಸ್ವತಿಯ ಸಿಂಹಾಸನ ಕಟ್ಟುವ ಆಮೋದ ಆ ನೋಡಿ ಆ ನೋಡಿ ಚೀರಾಡಿ ಹಾಕುವವರಿರು ಯಾರಿಗ ಬೇಕಾಗೈತಿ ನಿಮ್ಮ ಕವಿತಾ ಇದ್ರ ಒಂದು ಬ್ರೆಡ್ತಾ ಮ್ಯಾಲೆ ಅದಕ್ಕೆ ಬೆಣ್ಣಿತಾ ಇದು ಜೋಕು ತಿಳಿಯುತ್ತಾ ಸರಿ ಇವರ ಕೈಗಷ್ಟು ಬೆಣ್ಣಿ ಬ್ರೆಡ್ಡಿಯ ತುರುಕಿ ಮಲಗಿ ರಜಮಾನರೇ ಎಂದು ಮಲಗಿಸಿ ತಟ್ಟಿ ಪಿಟ್ಟಿಗೊಂದು ಕಿವಿ ಮುದ್ದಾಂ ತೆರೆದಿಟ್ಟು ಆ ಅವನ ನುಡಿಗೆ ಗರಿ ಮೂಡಿಸಿ ಹಕ್ಕಿ ಹಾರಿಸಿದವನ ಗಂಗೆ ಏನು ಬಾ ಎಂದು ಕರೆದು ಎಳೆ ತಂದವನ ನಾಲ್ಕು ತಂತಿಗಳೇಕೆ ತಂತಿಯಿಲ್ಲದೆ ಕೂಡ ನಾದ ಕಾಣಿಸುವವನ ಕಿವಿಯೆಲ್ಲ ಕಣ್ಣಾಗಿ ತಿನ್ನಬೇಕು ಅವನು ಪುಫ್ ಎಂದು ಕಿವಿ ಹೊಕ್ಕು ತಲೆಗೇರಿ ಎದೆಗಿಳಿದು ಮೈತುಂಬಿ ಆದೂ ತುಂಬಿ ಇದೂ ತುಂಬಿ ಹೊಟ್ಟೆ ಗೊರುಗುಟ್ಟಿದರೆ ಸಾಕಷ್ಟು ಧನ್ಯತೆ ಬೆಳಗು ಹರಿದರೆ ಇವರ ಕೂಡ ಇದ್ದೇ ಇದೆ ನಮ್ಮ ಗುದಮುರುಗಿ ಇಷ್ಟೆಂದರೂ ಇವರು ನಮ್ಮವರು ನಮ್ಮಂಥವರು ಒಂದು ಅಂದರೆ ಹತ್ತು ಅಂದು ಮುಟ್ಟಿಸುವವರು ಕೇಳಿದರೆ ಉಚಿತ ಉಪದೇಶ ಕೊಡುವವರು ಈವರು ಇಲ್ಲಿಯೇ ಕುಳಿತಿರಲಿ ಎದುರಿಗೆ ನಮ್ಮ ಆಚೆ ನಿಮ್ಮ ಆಚೆ ಎಲ್ಲದರ ಆಚೆ ಇವರ ಒಳಗೋ ಅಥವಾ ಇವರ ಹೊರಗೋ ಅಥವಾ ಸುಡುಗಾಡಿನೊಳಗೋ ಸುರವನದ ಒಳಗೋ ಎಲ್ಲೋ ಇರುವ ಆ ಅವನಿಗೆ ಅವನಿಗಿಲ್ಲಿಂದಲೇ ಈ ದೂರದಿಂದಲೇ ಬಿಡುಗಣ್ಣು ಅರೆಬಾಯಿ ಕೊಡುವ ಮರ್ಯಾದೆ ನೀನು ಒಮ್ಮೆ ನಕ್ಕರೆ ನನಗೆ ಬಹಳ ಅಕ್ಕರೆ ನಾನು ಕವಿ ಅಲ್ಲವೇನು ಏನು ಮುಂದೆ ಪ್ರಾಸ ಕವಿಯೂ ಆದ ಸಂಕಟಕ್ಕೆ ಪಡಲಬೇಕು ತ್ರಾಸ ನೀನು ಒಮ್ಮೆ ನಕ್ಕರೆ ದಾಳಿಂಬರ ಬೀಜದಂತೆ ಹಲ್ಲು ಕಣ್ಣ ಕುಕ್ಕಿರೆ ಅದರ ಸವಿಯು ಸಕ್ಕರೆ ಎಂದು ನಾನು ತಿಂದರೆ ಜನರು ಬೆರಳು ತೋರಿಸುತ್ತ ಮುದುಕ ಎಂದು ನಕ್ಕರೆ ಬಾನ ಕೊರೆವ ಮಿಂಚಿನಂತೆ ನಗೆಯ ಕಾಂತಿ ಉಕ್ಕಿರೇ ಅದರ ಕೈಗೆ ಸಿಕ್ಕರೆ ನಾನು ಸುಟ್ಟು ಬೆಂದರೆ ಏನು ಮಾಡುತ್ತೀಯ ನೀನು ಜನರು ಎಲ್ಲ ಠಕ್ಕರೆ ಹೂವು ಕೆರಳಿ ಅರಳುವಂತೆ ಗಂಧ ಮೇರೆ ಮಿಕ್ಕಿರೆ ಅದು ಮೂಗು ಹೊಕ್ಕರೆ ಮೊಬ್ಬು ಕವಿದು ಬಂದರೆ ಬಿಡುವೆ ಪಾಪ ನನಗೆ ಏನು ಬರಿಯ ಕೊಕ್ಕರೆ ನೀನು ಒಮ್ಮೆ ನಕ್ಕರೆ ನನಗೆ ಬಹಳ ಅಕ್ಕರೆ ಇಂದ ಜ್ಞಾನದವರೆಗೆ ಇಂದ ಜ್ಞಾನದವರೆಗೆ ನೀನು ಒಮ್ಮೆ ನಕ್ಕರೆ ನನಗೆ ತುಂಬ ಅಕ್ಕರೆ ಇಂದ ಜ್ಞಾನದವರೆಗೆ ಮುಗಿದುವೆಲ್ಲ ಪ್ರಾಸ ಕವನ ಭಾಮೆ ಉಳಿದ ಕವನ ಭಾಮೆಯದರಕ್ಕೆಲ್ಲ ಗ್ರಾಸ ಕವಿತೆ ಮುಗಿಯಿತು ಇನ್ನೂ ಬರೆಯಲಾರೆ ಆದರೂ ನೀನು ಒಮ್ಮೆ ನಕ್ಕರೆ ಏನಾಗುತ್ತದೆ ಹೇಳಿಬಿಡುತ್ತೇನೆ ಹೇಳಿಬಿಡು ನೀನು ಒಮ್ಮೆ ನಕ್ಕರ್ರೆ ಏನೂ ಇಲ್ಲ ನನಗೂ ನಗು ಬರುತ್ತದೆ ಅಷ್ಟೆ ಇಲ್ಲಿ ಮಲಗಿದ್ದಾಳೆ ಬುಗುರಿ ಗಿರಿಗಿರಿ ತಿರುಗಿ ತೆಪಗೊಂಡು ಬಿದ್ದಂತೆ ನನ್ನವಳು ಬೆಂಕಿ ಎದುರು ನನ್ನ ಕೈ ಹಿಡಿದವಳು ನಾನು ಬೂದಿಯ ಗುಂಪಿ ಕಣ್ಣಿನೆಣ್ಣೆಯು ಇಳಿದು ಮೈ ತುಂಬ ಬಸಿದು ಬರೀ ಬೆವರಾಗಿದೆ ಒಂದು ಮಿನಿಟಿನ ಹಿಂದೆ ನರನಾಡಿ ಗಿವು ಗುಟ್ಟಿ ಇಂಚು ಇಂಚಿಗೆ ಜಿಗಿತ ಎಲುಬೀಗ ಲಿಕ್ಕಿಲಿಕ್ಕಿ ಮೈಯ ತೊಗಲನ್ನಾರೋ ಮಡಿಮಡಿಚಿ ಇಟ್ಟಂತೆ ಹೆಣ್ಣ ಗಣಿ ಹೆಣ್ಣ ಗಣ್ಣೆದುರಿಗೆ ಹಿಮಾಲಯದ ಬಿಳಿಗನಸು ಇದರರ್ಥವಿದೆ ಸಿದ್ಧ ನಾನೊಬ್ಬ ಸಿದ್ಧಾರ್ಥ ಆಗದಾರನೇ ನಾನು ಮತ್ತೊಬ್ಬ ಬುದ್ಧ ರಥದ ಕಿಂಡಿಯೊಳಿಂದ ಏನೇನೋ ಕಂಡನವ ಬಳಿಯ ಸಾರಥಿಯಿಂದ ಅರ್ಥ ಪಡಕೊಂಡನವ ನಿಂತ ಕಾರಿನ ಮೇಲೆ ಎದ್ದು ಹೊರ ಹೊಂಟನವ ಮುಗ್ಧ ರಾಜಕುಮಾರ ಬೇಡ ನನಗಾದರೂ ಸ್ಫೂರ್ತಿ ಶಿಫಾರಸ್ಸು ನಾ ಪ್ರಬುದ್ಧ ನನಗೆ ನನ್ನದೇ ಕಣ್ಣು ನನ್ನ ಕಣ್ಣಿಗೆ ನಾನೇ ಎಲ್ಲ ಕಾಲದ ಎಲ್ಲ ಕಥೆಯ ಸಾರಾಂಶ ಒಮ್ಮೆಲೆ ಮೈ ಕೊಡವಿ ಹೊರಡಲಾರನೆ ನಾನು ಇವಳ ಮೈದಡವಿ ಬೀಳಲಾರನೆ ಬೋಧಿ ವೃಕ್ಷದಡವಿ ಇವಳು ನನ್ನ ಯಶೋಧೆ ಈ ಮನೆಯ ತುಂಬೆಲ್ಲ ನಾವೇ ಗಂಡಾಗುಂಡಿ ಬೇರೆ ಹುಳವಿಲ್ಲ ಈ ಇವಳು ನನ್ನ ಬೆಂಬತ್ತಿ ಬಂದವಳು ಉಡಿ ತುಂಬವರ ದಕ್ಷಿಣೆಯ ಹೊತ್ತು ತಂದವಳು ನಾಣಿವಳ ಬಿಟ್ಟರೆ ಕೈ ಹಿಡಿದವಳ ಕೈಗೆ ಕೊಟ್ಟರೆ ಯಾರು ನೋಡುವರಿವಳ ಹೊಟ್ಟೆ ನೆತ್ತಿ ಅಂತೂ ಇಂತೂ ನಾನು ಹೋದೆನೋ ಮರುದಿನ ಮೇಲೆ ವೃತ್ತಪತ್ರಿಕೆಯಲ್ಲಿ ಚಿತ್ರ ಬರುವುದು ಕೆಳಗೆ ಹಿಡಿದು ತಂದೊಪ್ಪಿಸಿದವರಿಗೆ ಕೈಗೆ ಬಹುಮಾನ ಸಿಕ್ಕರೋ ಅವಮಾನ ಸಿಗದಿದ್ದರೂ ಮುಂದೆ ಹದಿನೈದು ದಿನದಲ್ಲಿ ನನ್ನ ಮಡದಿ ಯಶೋದೆ ಕೊಡಬಹುದು ಈ ಪತಿಗೆ ಸೋಡಚೀಟಿ ನಾ ಬುದ್ಧನಾದಾಗ ನನ್ನ ಬುದ್ಧಿಯ ಮಾತು ಆಲಿಸಲು ಹೆಂಡತಿಯೇ ಇರದಿದ್ದರೆ ಹೇಗೆ ನಾನೇನು ಹೊರಡಲಿಕ್ಕೀಗಲೇ ತಯಾರಿ ಅದು ಸರಿ ಇರಬಹುದೇ ನಾ ಬುದ್ಧನಾಗುವ ಜರೂರಿ ನಾನು ಹಾಗೂ ಬುದ್ಧ ಬಿಚ್ಚಿ ಹೊರಡಲು ಅವನಿಗೆ ಹಾಸಿಗೆಯ ಕಟ್ಟಿತ್ತು ಚೂಟಿ ಹೊರಡಲು ಮನೆಯ ಎಳೆಯ ಕುಡಿಯಿತ್ತು ನನಗೆ ಏ ಯೋಧೆ ಏಳು ಮರಾಯೇ ನಿನ್ನ ಗ್ರಹಚಾರ ಹೇಳು ಎಲ್ಲಿಗೆ ಬಂತು ರಾಹುಲ ಸಮಾಚಾರ